ಇನ್ನು ಈ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕುಟುಂಬ ಸದಸ್ಯರ ವಿರುದ್ಧವೇ ಆರೋಪಗಳು ಕೇಳಿ ಬರ್ತಾನೆ ಇದ್ದಾವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರ ಪರ ಸಚಿವರು ಬ್ಯಾಟ್ ಬೀಸ್ತಾ ಇದ್ದಾರೆ. ಮೂಡ ಪರಿಹಾರ ಕೊಟ್ಟಿರುವುದು ಸರಿಯಾಗೇ ಇದೆ ಅಂತೇಳಿ ಸಚಿವ ಎಚ್ ಸಿ ಮಹಾದೇವಪ್ಪನವರು ಹೇಳ್ತಾ ಇದ್ದಾರೆ. ಜೊತೆಗೆ ಮೂಡಾದಲ್ಲಿರೋ ಜನಪ್ರತಿನಿಧಿಗಳು ಅಧಿಕಾರಿಗಳ ಸಮಿತಿ ರದ್ದು ಮಾಡುವಂತೆ ಸಿಎಂಗೆ ಸಲಹೆ ಕೊಟ್ಟಿದ್ದೀವಿ ಅಂತ ಮಹಾದೇವಪ್ಪನವರು ತಿಳಿಸಿದ್ದಾರೆ. ಇಲ್ಲಿ ಹೋಯ್ತು ಅಂತಂದ್ರೆ ಕೋತಿ ಹೋಯ್ತು, ಸಿಬಿಐಗೆ ಹಾಕಿ ಅಂತಂದ್ರೆ ಹೇಗೆ ಅಂತ ಬಿಜೆಪಿಗೆ ಕೌಂಟರ್ ಕೊಟ್ರು. ಸಿಬಿಐಗೆ ಕೊಡಬೇಕು ಅನ್ನುವ ನೈತಿಕತೆ ಬಿಜೆಪಿಯವರಿಗೆ ಇಲ್ಲ ಅಂತ ಹೇಳಿ ಎಂ ಬಿ ಪಾಟೀಲ್ ಅವರು ಕೂಡ ಗರಮಾತು. ತುಲನಾತ್ಮಕವಾಗಿ ಮುಖ್ಯಮಂತ್ರಿಗಳವರ ಧರ್ಮಪತ್ನಿ ಪಾರ್ವತಮ್ಮ ಅವರು ತಮ್ಮ ಮಲ್ಲಿಕಾರ್ಜುನ್ 2004 ಸರ್ವೆ ನಂಬರ್ 364 3 ಎಕರೆ 16 ಗುಂಟೆ ಜಮೀನನ್ನ ಖರೀದಿ ಮಾಡಿ ಹೆಸರಿನಲ್ಲಿ 2010 ಅವರ ಅಕ್ಕ ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ಗೊತ್ತಿರುವಂತ ಮಾಹಿತಿ ನನಗಿರೋದಲ್ಲ, ಅವರಿಗೆ ಸಂಪೂರ್ಣವಾದಂತ ಮಾಹಿತಿ ಇದೆ. ಸಿಎಂ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ನನಗೆ ಪರ್ಯಾಯವಾಗಿ ಒಂದು ಸದನ ಕೊಟ್ಟಿದ್ದಾರೆ, ಈಗ ನಾನು ಬಿಟ್ಟು ಕೊಡ್ತೀನಿ ಅಂತ ಪರಿಹಾರ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಬಿಜೆಪಿಯವರು ತಾವು ಇದ್ದಾಗ ಎಷ್ಟು ಸಿಬಿಐ ಕೊಟ್ಟಿದ್ದಾರೆ ನಮ್ದು ಗಮನಿಸಿ, ನಾವು ಯಾವಾಗ ಯಾವಾಗ ಅಧಿಕಾರನಾಗಿದ್ದೀವಿ 13-18 ಅನೇಕ ಕೇಸುಗಳನ್ನ ನಾವು ಸಿಬಿಐ ಕೊಟ್ಟಿವಿ. ಈ ಬಿಜೆಪಿಯವರು 1,000 ಕೇಸುಗಳು ಸಿಬಿಐ ಕೊಟ್ಟಿದ್ದಾರೆ. ಇವರು ವಿರೋಧ ಪಕ್ಷದಾಗ ಸಿಬಿಐ ನೆನಪಾಗುತ್ತೆ ಅವ್ರಿಗೆ. ಇನ್ನು ಈ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕುಟುಂಬ ಸದಸ್ಯರ ವಿರುದ್ಧವೇ ಆರೋಪಗಳು ಕೇಳಿ ಬರ್ತಾನೆ ಇದ್ದಾವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರ ಪರ ಸಚಿವರು ಬ್ಯಾಟ್ ಬೀಸ್ತಾ ಇದ್ದಾರೆ. ಮೂಡ ಪರಿಹಾರ ಕೊಟ್ಟಿರುವುದು ಸರಿಯಾಗೇ ಇದೆ ಅಂತೇಳಿ ಸಚಿವ ಎಚ್ ಸಿ ಮಹಾದೇವಪ್ಪನವರು ಹೇಳ್ತಾ ಇದ್ದಾರೆ. ಜೊತೆಗೆ ಮೂಡಾದಲ್ಲಿರೋ ಜನಪ್ರತಿನಿಧಿಗಳು ಅಧಿಕಾರಿಗಳ ಸಮಿತಿ ರದ್ದು ಮಾಡುವಂತೆ ಸಿಎಂಗೆ ಸಲಹೆ ಕೊಟ್ಟಿದ್ದೀವಿ ಅಂತ ಮಹಾದೇವಪ್ಪನವರು ತಿಳಿಸಿದ್ದಾರೆ. ಇಲ್ಲಿ ಹೋಯ್ತು ಅಂತಂದ್ರೆ ಕೋತಿ ಹೋಯ್ತು, ಸಿಬಿಐಗೆ ಹಾಕಿ ಅಂತಂದ್ರೆ ಹೇಗೆ ಅಂತ ಬಿಜೆಪಿಗೆ ಕೌಂಟರ್ ಕೊಟ್ರು. ಸಿಬಿಐಗೆ ಕೊಡಬೇಕು ಅನ್ನುವ ನೈತಿಕತೆ ಬಿಜೆಪಿಯವರಿಗೆ ಇಲ್ಲ ಅಂತ ಹೇಳಿ ಎಂ ಬಿ ಪಾಟೀಲ್ ಅವರು ಕೂಡ ಗರಮಾತು. ತುಲನಾತ್ಮಕವಾಗಿ ಮುಖ್ಯಮಂತ್ರಿಗಳವರ ಧರ್ಮಪತ್ನಿ ಪಾರ್ವತಮ್ಮ ಅವರು ತಮ್ಮ ಮಲ್ಲಿಕಾರ್ಜುನ್ 2004 ಸರ್ವೆ ನಂಬರ್ 364 3 ಎಕರೆ 16 ಗುಂಟೆ ಜಮೀನನ್ನ ಖರೀದಿ ಮಾಡಿ ಹೆಸರಿನಲ್ಲಿ 2010 ಅವರ ಅಕ್ಕ ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ಗೊತ್ತಿರುವಂತ ಮಾಹಿತಿ ನನಗಿರೋದಲ್ಲ, ಅವರಿಗೆ ಸಂಪೂರ್ಣವಾದಂತ ಮಾಹಿತಿ ಇದೆ. ಸಿಎಂ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ನನಗೆ ಪರ್ಯಾಯವಾಗಿ ಒಂದು ಸದನ ಕೊಟ್ಟಿದ್ದಾರೆ, ಈಗ ನಾನು ಬಿಟ್ಟು ಕೊಡ್ತೀನಿ ಅಂತ ಪರಿಹಾರ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಬಿಜೆಪಿಯವರು ತಾವು ಇದ್ದಾಗ ಎಷ್ಟು ಸಿಬಿಐ ಕೊಟ್ಟಿದ್ದಾರೆ ನಮ್ದು ಗಮನಿಸಿ, ನಾವು ಯಾವಾಗ ಯಾವಾಗ ಅಧಿಕಾರನಾಗಿದ್ದೀವಿ 13-18 ಅನೇಕ ಕೇಸುಗಳನ್ನ ನಾವು ಸಿಬಿಐ ಕೊಟ್ಟಿವಿ. ಈ ಬಿಜೆಪಿಯವರು 1,000 ಕೇಸುಗಳು ಸಿಬಿಐ ಕೊಟ್ಟಿದ್ದಾರೆ. ಇವರು ವಿರೋಧ ಪಕ್ಷದಾಗ ಸಿಬಿಐ ನೆನಪಾಗುತ್ತೆ ಅವ್ರಿಗೆ. ಇನ್ನು ಈ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕುಟುಂಬ ಸದಸ್ಯರ ವಿರುದ್ಧವೇ ಆರೋಪಗಳು ಕೇಳಿ ಬರ್ತಾನೆ ಇದ್ದಾವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರ ಪರ ಸಚಿವರು ಬ್ಯಾಟ್ ಬೀಸ್ತಾ ಇದ್ದಾರೆ. ಮೂಡ ಪರಿಹಾರ ಕೊಟ್ಟಿರುವುದು ಸರಿಯಾಗೇ ಇದೆ ಅಂತೇಳಿ ಸಚಿವ ಎಚ್ ಸಿ ಮಹಾದೇವಪ್ಪನವರು ಹೇಳ್ತಾ ಇದ್ದಾರೆ. ಜೊತೆಗೆ ಮೂಡಾದಲ್ಲಿರೋ ಜನಪ್ರತಿನಿಧಿಗಳು ಅಧಿಕಾರಿಗಳ ಸಮಿತಿ ರದ್ದು ಮಾಡುವಂತೆ ಸಿಎಂಗೆ ಸಲಹೆ ಕೊಟ್ಟಿದ್ದೀವಿ ಅಂತ ಮಹಾದೇವಪ್ಪನವರು ತಿಳಿಸಿದ್ದಾರೆ. ಇಲ್ಲಿ ಹೋಯ್ತು ಅಂತಂದ್ರೆ ಕೋತಿ ಹೋಯ್ತು, ಸಿಬಿಐಗೆ ಹಾಕಿ ಅಂತಂದ್ರೆ ಹೇಗೆ ಅಂತ ಬಿಜೆಪಿಗೆ ಕೌಂಟರ್ ಕೊಟ್ರು. ಸಿಬಿಐಗೆ ಕೊಡಬೇಕು ಅನ್ನುವ ನೈತಿಕತೆ ಬಿಜೆಪಿಯವರಿಗೆ ಇಲ್ಲ ಅಂತ ಹೇಳಿ ಎಂ ಬಿ ಪಾಟೀಲ್ ಅವರು ಕೂಡ ಗರಮಾತು. ತುಲನಾತ್ಮಕವಾಗಿ ಮುಖ್ಯಮಂತ್ರಿಗಳವರ ಧರ್ಮಪತ್ನಿ ಪಾರ್ವತಮ್ಮ ಅವರು ತಮ್ಮ ಮಲ್ಲಿಕಾರ್ಜುನ್ 2004 ಸರ್ವೆ ನಂಬರ್ 364 3 ಎಕರೆ 16 ಗುಂಟೆ ಜಮೀನನ್ನ ಖರೀದಿ ಮಾಡಿ ಹೆಸರಿನಲ್ಲಿ 2010 ಅವರ ಅಕ್ಕ ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ಗೊತ್ತಿರುವಂತ ಮಾಹಿತಿ ನನಗಿರೋದಲ್ಲ, ಅವರಿಗೆ ಸಂಪೂರ್ಣವಾದಂತ ಮಾಹಿತಿ ಇದೆ. ಸಿಎಂ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ನನಗೆ ಪರ್ಯಾಯವಾಗಿ ಒಂದು ಸದನ ಕೊಟ್ಟಿದ್ದಾರೆ, ಈಗ ನಾನು ಬಿಟ್ಟು ಕೊಡ್ತೀನಿ ಅಂತ ಪರಿಹಾರ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಬಿಜೆಪಿಯವರು ತಾವು ಇದ್ದಾಗ ಎಷ್ಟು ಸಿಬಿಐ ಕೊಟ್ಟಿದ್ದಾರೆ ನಮ್ದು ಗಮನಿಸಿ, ನಾವು ಯಾವಾಗ ಯಾವಾಗ ಅಧಿಕಾರನಾಗಿದ್ದೀವಿ 13-18 ಅನೇಕ ಕೇಸುಗಳನ್ನ ನಾವು ಸಿಬಿಐ ಕೊಟ್ಟಿವಿ. ಈ ಬಿಜೆಪಿಯವರು 1,000 ಕೇಸುಗಳು ಸಿಬಿಐ ಕೊಟ್ಟಿದ್ದಾರೆ. ಇವರು ವಿರೋಧ ಪಕ್ಷದಾಗ ಸಿಬಿಐ ನೆನಪಾಗುತ್ತೆ ಅವ್ರಿಗೆ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.